ಹೆಲೋ ಕಲರ್ಫುಲ್ ಪೀಪಲ್ ಫ್ರಮ್ ಕಲರ್ಫುಲ್ ವರ್ಲ್ಡ್. ಹೇಗಿದ್ದೀರಾ ಎಲ್ಲರೂ? ನಮ್ಮ ಪಾಲಿಗೆ ಒಂದು ವಿಶೇಷ ದಿನ. ಮುಲ್ಕಿ ವೆಂಕಟರಮಣ ದೇವಸ್ಥಾನದ ಅರ್ಚಕರಾದ ರಮಣ ಭಟ್ ಮತ್ತು ಲಕ್ಷ್ಮೀ ಭಟ್ ಇವರ ಮನೆಗೆ ಪೂಜ್ಯ ಭಕ್ತಿಭೂಷಣ್ ದಾಸ್ ಗುರೂಜಿ ಮತ್ತು ಗೋಭಕ್ತರಾದ ಪ್ರತೀಕ್ ಇವರ ಜೊತೆ ಭೇಟಿ. ಯಾಕೆ ಭೇಟಿ? ಅದೊಂದು ವಿಶೇಷ ದಿನವನ್ನು ಎಲ್ಲರೂ ಒಟ್ಟಿಗೆ ಸೇರಿ ಸಂಭ್ರಮಿಸಲು. ಏನಿದು ವಿಶೇಷ ದಿನ? ಏನೆಂದರೆ ರುಕ್ಮಿಣಿ ಎಂಬ ದನದ ನವಜಾತ ಕರು ಕಾಮಧೇನು ಇದರ ತೊಟ್ಟಿಲು ಹಾಕುವ ಕಾರ್ಯಕ್ರಮ. ಒಂದು ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ತುಂಬ ಹೆಮ್ಮೆ ಎನ್ನಿಸುತ್ತದೆ. ಯಾಕೆಂದರೆ ಆಧುನಿಕತೆಯ ಭೂತ ಹೊತ್ತು ತಿರುಗುತ್ತಿರುವ ನಮಗೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯೆಲ್ಲ ಸ್ಮಶಾನ ಸೇರಿದ ಅರಿವೇ ಇಲ್ಲ. ಇದರ ಮಧ್ಯೆ ಇಲ್ಲಿ ಒಂದು ವಿಶೇಷ ದಿನವನ್ನು ಎಲ್ಲರೂ ಸಂಭ್ರಮದಿಂದ ಆಚರಿಸಿದೆವು. ಇದು ಕೇವಲ ರಮಣ ಭಟ್ ದಂಪತಿಗಳ ಮನೆಗೆ ಸೀಮಿತವಾಗಿರಬಾರದು. ಎಲ್ಲರ ಮನೆಯಲ್ಲಿ ಗೋವು ಸಾಕಬೇಕು. ಭಾರತವನ್ನು ವಿಶ್ವಗುರು ಮಾಡಲು ಗೋವಿನ ರಕ್ಷಣೆ ಮಾಡುವುದು ಎಲ್ಲ ಹಿಂದೂಗಳ ಆದ್ಯ ಕರ್ತವ್ಯ. ಈಗಿನ ಮಕ್ಕಳಿಗೆ ದನ ಎಂದರೆ ಹೆಚ್ಎಫ್ ಜರ್ಸಿ ದನ. ಹೀಗೆ ಮುಂದುವರಿಯಬಾರದು. ನಮ್ಮ ದೇಶಿ ಪ್ರಾದೇಶಿಕ ತಳಿಯನ್ನು ಮಕ್ಕಳಿಗೆ ಪರಿಚಯ ಮಾಡಿಕೊಡಬೇಕು. ಲಕ್ಷಗಟ್ಟಲೆ ಖರ್ಚು ಮಾಡಿ ಹುಟ್ಟುಹಬ್ಬ ಇತ್ಯಾದಿಗಳನ್ನು ಆಚರಿಸುವ ಬದಲು ಗೋಶಾಲೆಯಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿ ಗೋಶಾಲೆಗೂ ಉಪಯೋಗವಾಗುತ್ತದೆ, ನಿಮ್ಮ ಪಾಪಗಳು ಕೂಡ ಪರಿಹಾರವಾಗುತ್ತದೆ. ರಮಣ ಭಟ್ ದಂಪತಿಗಳ ಜೀವನ ಸುಖಮಯವಾಗಿರಲಿ ಎಂದು ಎಲ್ಲ ಹಿಂದೂ ಬಾಂಧವರು ಹಾರೈಸೋಣ. ಜೈ ಗೋಮಾತಾ, ಜೈ ಗೋಪಾಲ್. ಭಕ್ತಿ ಪ್ರಚೋದಿನಿ ಗೋವಿನ ಒಡತಿ, ನಿನಗಿದು ಶರಣು ಶರಣು. ಕ್ಷೀರ ಸಮುದ್ರದಿ ಅಮೃತ ರೂಪದಿ ಬಂದೆನಿ ಕಾಮಧೇನು, ಬಂದೆನಿ ಕಾಮಧೇನು. ಭಕ್ತಿ ಪ್ರಚೋದಿನಿ ಗೋವಿನ ಒಡತಿ, ನಿನಗಿದು ಶರಣು ಶರಣು. ಕ್ಷೀರ ಸಮುದ್ರದಿ ಅಮೃತ ರೂಪದಿ ಬಂದೆನಿ ಕಾಮಧೇನು, ಬಂದೆನಿ ಕಾಮಧೇನು. ಮಕ್ಕಳಿಗಾಕಳ ಹಾಲನು ನೀಡಿದ ಎರಡನೇ ತಾಯಿಯೇಧೇನು. ಕಾಮಧೇನು ನಿನ್ನ ಪೂಜಿಪ ಮನಗಳು ಹರಸುತ್ತ ಇರು ನಮ್ಮನ್ನು. ಮಕ್ಕಳಿಗಾಕಳ ಹಾಲನು ನೀಡಿದ ಎರಡನೇ ತಾಯಿಯೇಧೇನು. ಕಾಮಧೇನು ನಿನ್ನ ಪೂಜಿಪ ಮನಗಳು ಹರಸುತ್ತ ಇರು ನಮ್ಮನ್ನು. ಲೋಕ ಕಲ್ಯಾಣಕ್ಕೆ ರಾಜ ಇಂದ್ರಗೆ ನೀಡಿದ ಹಸುವುದೇನು. ಲೋಕ ಕಲ್ಯಾಣಕ್ಕೆ ರಾಜ ಇಂದ್ರಗೆ ನೀಡಿದ ಹಸುವುದೇನು. ಬಿಳಿ ಹಸು ಬಣ್ಣದಿ ಮಹಿಳೆಯ ಮೊಗದಲ್ಲಿ ನಿನ್ನಯ ಚೆಲುವು ಏನು. ಭಕ್ತಿ ಪ್ರಚೋದಿನಿ ಗೋವಿನ ಒಡತಿ, ನಿನಗಿದು ಶರಣು ಶರಣು, ನಿನಗಿದು ಶರಣು ಶರಣು. ಸಾವಿನ ಅರಿವಿಲ್ಲದ ರಾಕ್ಷಸರ ತನುವಿಗೆ ಹಸುವಿನ ಹಾಲು. ದೇಹವನ್ನು ತುಂಡರಿಸಿ ಕ್ಷಣದಲ್ಲಿ ನೀಗುವರು ಹಸಿವು. ಸಾವಿನ ಅರಿವಿಲ್ಲದ ರಾಕ್ಷಸರ ತನುವಿಗೆ ಹಸುವಿನ ಹಾಲು. ದೇಹವನ್ನು ತುಂಡರಿಸಿ
ಪ್ರಚೋದಿನಿ ಗೋವಿನ ಒಡತಿ ನಿನಗಿದು ಶರಣು ಶರಣು. ಕ್ಷೀರ ಸಮುದ್ರದಿ ಅಮೃತ ರೂಪದಿ ಬಂದೆನಿ ಕಾಮಧೇನು, ಬಂದೆನಿ ಕಾಮಧೇನು. ಭಕ್ತಿ ಪ್ರಚೋದಿನಿ ಗೋವಿನ ಒಡತಿ ನಿನಗಿದು ಶರಣು ಶರಣು. ಕ್ಷೀರ ಸಮುದ್ರದಿ ಅಮೃತ ರೂಪದಿ ಬಂದೆನಿ ಕಾಮಧೇನು, ಬಂದೆನಿ ಕಾಮಧೇನು. ಮಕ್ಕಳಿಗಾಕಳ ಹಾಲನ್ನು ನೀಡಿದ ಎರಡನೇ ತಾಯಿಯೇಧೇನು. ಕಾಮಧೇನು ನಿನ್ನ ಪೂಜಿಪ ಮನಗಳು ಹರಸುತ್ತ ಇರು ನಮ್ಮನ್ನು. ಮಕ್ಕಳಿಗಾಕಳ ಹಾಲನ್ನು ನೀಡಿದ ಎರಡನೇ ತಾಯಿಯೇಧೇನು. ಕಾಮಧೇನು ನಿನ್ನ ಪೂಜಿಪ ಮನಗಳು ಹರಸುತ್ತ ಇರು ನಮ್ಮನ್ನು. ಲೋಕ ಕಲ್ಯಾಣಕ್ಕೆ ರಾಜ ಇಂದ್ರಗೆ ನೀಡಿದ ಹಸುವುದೇನು. ಲೋಕ ಕಲ್ಯಾಣಕ್ಕೆ ರಾಜ ಇಂದ್ರಗೆ ನೀಡಿದ ಹಸುವುದೇನು. ಬಿಳಿ ಹಸು ಬಣ್ಣದಿ ಮಹಿಳೆಯ ಮೊಗದಲ್ಲಿ ನಿನ್ನಯ ಚೆಲುವು ಏನು. ಭಕ್ತಿ ಪ್ರಚೋದಿನಿ ಗೋವಿನ ಒಡತಿ ನಿನಗಿದು ಶರಣು ಶರಣು, ನಿನಗಿದು ಶರಣು ಶರಣು. ಸಾವಿನ ಅರಿವಿಲ್ಲದ ರಾಕ್ಷಸರ ತನುವಿಗೆ ಹಸುವಿನ ಹಾಲು. ದೇಹವನ್ನು ತುಂಡರಿಸಿ ಕ್ಷಣದಲ್ಲಿ ನೀಗುವರು ಹಸಿವು. ಸಾವಿನ ಅರಿವಿಲ್ಲದ ರಾಕ್ಷಸರ ತನುವಿಗೆ ಹಸುವಿನ ಹಾಲು. ದೇಹವನ್ನು ತುಂಡರಿಸಿ ಕ್ಷಣದಲ್ಲಿ ನೀಗುವರು ಹಸಿವು. ಹೆತ್ತ ತಾಯಿಯು ಕಾಮಧೇನುವು ಜಗದಲ್ಲಿ ಸ್ವರೂಪವೊಂದೇ. ಹೆತ್ತ ತಾಯಿಯು ಕಾಮಧೇನುವು ಜಗದಲ್ಲಿ ಸ್ವರೂಪವೊಂದೇ. ಕುಡಿಯದಿರು ಹೆತ್ತ ತಾಯಿ ರಕ್ತವನು ಕನಿಕರ ಇರಲಿ ಮುಂದೆ. ಭಕ್ತಿ ಪ್ರಚೋದಿನಿ ಗೋವಿನ ಒಡತಿ ನಿನಗಿದು ಶರಣು ಶರಣು, ನಿನಗಿದು ಶರಣು ಶರಣು. ಸ್ವರ್ಗದ ಈ ಹಸುವಿದು ಕಾಮಿಪ ಧನವಿದು ಪೂಜಿಸೋ ದೇವತೆಯು. ಕಾಮಧೇನುವನು ಹೃದಯದಿ ಪೂಜಿಸಿ ಪಡೆಯುವ ವರವನ್ನು. ತಾಯೆಂದರೆ ಕಾರುಣ್ಯ ಕಂಗಳ ಮಮಕಾರದಲ್ಲಿ ಮಮ ಹೇಳಿ. ದೇಹವೆಂದರೆ ದೇಹಿ ಎನ್ನುವ ದೇನುವೆ ತ್ಯಾಗಮಯಿ. ಹಿಂದೂ ರಾಷ್ಟ್ರದ ಎಲ್ಲರೂ ನಮಿಸುವ ಕಾಮಧೇನುವಿಗೆ ಶರಣೆನ್ನಿ. ಹಿಂದೂ ರಾಷ್ಟ್ರದ ಎಲ್ಲರೂ ನಮಿಸುವ ಕಾಮಧೇನುವಿಗೆ ಶರಣೆನ್ನಿ. ಕೇಳಿದನ್ನು ಕೊಡೋ ಹಸುವಿನ ತ್ಯಾಗವ ತಾಯಿ ಮನಕ್ಕೆ ತಲೆಬಾಗಿ. ಭಕ್ತಿ
ಭಕ್ತಿ ಪ್ರಚೋದಿನಿ ಗೋವಿನ ಒಡತಿ ನಿನಗಿದು ಶರಣು ಶರಣು. ಕ್ಷೀರ ಸಮುದ್ರದಿ ಅಮೃತ ರೂಪದಿ ಬಂದೆನಿ ಕಾಮಧೇನು, ಬಂದೆನಿ ಕಾಮಧೇನು. ಭಕ್ತಿ ಪ್ರಚೋದಿನಿ ಗೋವಿನ ಒಡತಿ ನಿನಗಿದು ಶರಣು ಶರಣು, ನಿನಗಿದು ಶರಣು ಶರಣು, ನಿನಗಿದು ಶರಣು ಶರಣು. ಭಕ್ತಿ ಪ್ರಚೋದಿನಿ ಗೋವಿನ ಒಡತಿ ನಿನಗಿದು ಶರಣು ಶರಣು. ಕ್ಷೀರ ಸಮುದ್ರದಿ ಅಮೃತ ರೂಪದಿ ಬಂದೆನಿ ಕಾಮಧೇನು, ಬಂದೆನಿ ಕಾಮಧೇನು. ಭಕ್ತಿ ಪ್ರಚೋದಿನಿ ಗೋವಿನ ಒಡತಿ ನಿನಗಿದು ಶರಣು ಶರಣು. ಕ್ಷೀರ ಸಮುದ್ರದಿ ಅಮೃತ ರೂಪದಿ ಬಂದೆನಿ ಕಾಮಧೇನು, ಬಂದೆನಿ ಕಾಮಧೇನು.